ಸೊ ಕೆಲವ್ರು ಅನ್ಕೋತಾರೆ ನಮ್ಗೆ ನಾವು ಓದಿಲ್ಲ, ನಂದು 10th ಆಗಿದೆ ಅಷ್ಟೇ, ನಾವ್ ಹೆಂಗ್ ಆನ್ಲೈನ್ ಸ್ಟಾರ್ಟ್ ಮಾಡೋದು ಅಂತ. ಬಟ್ ಎಲ್ಲಾ ಗೊತ್ತಿರೋರು ಕೂಡ ಅಷ್ಟ್ ಈಸಿಯಾಗಿ ಆನ್ಲೈನ್ ಬಂದು ಸೇಲ್ ಮಾಡಕ್ ಸಾಧ್ಯ ಇಲ್ಲ. ಸೊ ನಾನು ಅವ್ರಿಗೂ ಒಂದು ಹೇಳ್ತೀನಿ, ಯಾಕಂತಂದ್ರೆ ನಮ್ಗೆ ಎಜುಕೇಶನ್ ಇದೆ, ಗೊತ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ ಹಾಕ್ತಿವಿ, ಅಪ್ಲೋಡ್ ಮಾಡ್ತೀವಿ, ರೀಲ್ಸ್ ಮಾಡ್ತೀವಿ, ನೋಡ್ತಾ ಇರ್ತೀವಿ. ನಮ್ಮ ಹತ್ರ ಯೂಟ್ಯೂಬ್ ಇದೆ, FB ಇದೆ, ಇನ್ಸ್ಟಾ ಇದೆ, ವೆಬ್ಸೈಟ್ ಇದೆ, ಲೋಗೋ ಇದೆ, ಆಲ್ರೆಡಿ ಎಲ್ಲಾ ರೆಡಿ ಇದೆ. ಬಟ್ ಯಾಕೆ ಸೇಲ್ ಆಗ್ತಾ ಇಲ್ಲ? ಸೊ ನನ್ಗೆ ಅದು ತಲೆಗೆ ಬಂತು, BTF ಜಾಯಿನ್ ಆದೆ. ಸೊ ಅಲ್ಲಿ ನನ್ಗೆ ಕೆಲವೊಂದು ನೀವು ರೂಲ್ಸ್ ಗಳ ಹೇಳ್ಕೊಟ್ರಿ ಆನ್ಲೈನ್ ಅಲ್ಲಿ, ಹೇಗೆ ಮಾರಾಟನೇ ಮಹಾರಾಜ 21 ಚಾಲೆಂಜಸ್. ಸೊ ಖುಷಿನೂ ಆಗುತ್ತೆ ಸರ್ ಅದು ಫಾಲೋ ಅಪ್ ಮಾಡಿರೋದು ನೋಡಿದಾಗ. ಪರವಾಗಿಲ್ಲ, ಇಷ್ಟು ಸೇಲ್ಸ್ ಆಗಿದೆ, ಅದ್ರಲ್ಲೇ ನಾನು ಎಲ್ಲ ಇನ್ವಿಟೇಷನ್ ಮಾಡ್ತಾ ಇದ್ದೀನಿ. ಸೊ ಫುಲ್ ಖುಷಿ ಆಗುತ್ತೆ. ಯೂಟ್ಯೂಬ್ ಇಂದ ನನ್ಗೆ ರಾಯಚೂರ್ ಕಾಂಟ್ಯಾಕ್ಟ್ ಆಗಿದೆ. ಸೊ ತಮಿಳ್ನಾಡು ತನಕನೂ ಹೋಗಿದೆ ನನ್ನ ಪ್ರಾಡಕ್ಟ್. ತಮಿಳ್ನಾಡು ಹೋಗಿದೆ, ಪಂಜಾಬ್ ಹೋಗಿದೆ, ಆಂಧ್ರಾಗ್ ಹೋಗಿದೆ. ಎಲ್ಲ ಆನ್ಲೈನ್ ಯೂಟ್ಯೂಬ್ ಅಲ್ಲೇ ಆಡ್ಸ್ ಕೊಟ್ಟಿದ್ಮೇಲೆನೆ ಬಂದಿರೋದು ಸರ್ ಇದೆಲ್ಲ. ಯಾಕಂದ್ರೆ ನಾನು ಎಲ್ಲಾರ್ನು ಹೋಗಿ ಕಾಂಟ್ಯಾಕ್ಟ್ ಮಾಡಕ್ಕಲ್ಲ, ನಾನು ಈ 5 ಕಿಲೋಮೀಟರ್ ಕವರ್ ಮಾಡೋದನ್ನೇ ಟೈಮ್ ತಗೊಂಡ್ಬಿಡುತ್ತೆ. BTF ಬರ್ಲಿಲ್ಲ ಅಂತಂದಿದ್ರೆ ನನ್ ಮೈಂಡ್ ಸೆಟ್ ಚೇಂಜ್ ಇರ್ತಿತ್ತು. ಯಾಕಂದ್ರೆ ಇವಾಗ ನನ್ ಮೈಂಡ್ ಸೆಟ್ ಹೆಂಗಿದೆ ಅಂದ್ರೆ, ಒಂದ್ ಕಾನ್ಫಿಡೆಂಟ್ ಆಗಿ ಇಲ್ಲ ನಾನ್ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಆಗಿದೆ. ಆಮೇಲೆ ನನ್ ಚಾಲೆಂಜಸ್ ನನ್ಗೆ ತುಂಬಾ ಇನ್ಸ್ಪೈರ್ ಆಗಿದ್ದು. ಅದ್ರಲ್ಲಿ ನೀವ್ ಹೇಳೋ ಚಾಲೆಂಜಸ್ ಗಳನ್ನೆಲ್ಲ ಹಾಕೊಂಡು ಯಾಕೆ ಮಾಡ್ಬಾರ್ದು, ನಾವು ಫಸ್ಟ್ ನಮ್ ಪ್ರಾಡಕ್ಟ್ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು. ಆಲ್ರೆಡಿ ನನ್ ಸರೌಂಡಿಂಗ್ ಏನೇನಿದೆ ಆ ಕಸ್ಟಮರ್ಸ್ ಅವರು ಮಕ್ಳಾಗಿರ್ಬೋದು, ಅವರೆಲ್ಲ ಫಾರಿನ್ ಅಲ್ಲಿ ಇದಾರಲ್ಲ, ಅವ್ರಿಗೆ ಈಗ ಒಂದ್ ಟ್ರಸ್ಟ್ ಬಿಲ್ಡ್ ಆಗಿರುತ್ತೆ ನಮ್ಮಲ್ಲಿ. ಸೊ ನೀವ್ ಹೇಳಿದ್ರಿ ನಮ್ಮಲ್ಲಿ ಮತ್ತೆ ಅವ್ರು ಒಂದ್ ಟ್ರಸ್ಟ್ ಬಿಲ್ಡ್ ಮಾಡ್ಕೋಬೇಕು ನಾವು, ಅವಾಗ್ಲೇನೆ ಅವ್ರು ನಮ್ಮದು ಅದಕ್ಕೆ ಶುರು ಮಾಡಿದ್ಮೇಲೆ ಇವಾಗ ಒಂದ್ 2 to 3 lakhs ಅಂತ ರೀಚ್ ಆಗಿದೆ ಸರ್. ಈಗಿನ ಕಾಲದ ಹೆಣ್ಮಕ್ಳು ಎಷ್ಟೇ ಮನೆಯಲ್ಲಿ ಏನೇ ಇರ್ಬೋದು, ಎಷ್ಟೇ ಚೆನ್ನಾಗಿರ್ಬೋದು, ಬಟ್ ಏನಾದ್ರು ಮಾಡ್ಬೇಕು ಅನ್ನೋದು ಇದ್ದೇ ಇರುತ್ತೆ. ಅವ್ರಿಗೂ ಒಂದ್ ಏನ್ ಮಾಡ್ಬೇಕು ಅಂತ. ಯಾರು ಹೆಣ್ಮಕ್ಳು ಸುಮ್ನೆ ಕೂರೋದು ಇಲ್ಲ ಇವಾಗೆಲ್ಲ. ನಾನು ಏನಾದ್ರು ಬೆಳಿಬೇಕು, ಒಂದ್ ಕೆಲ್ಸ ಮಾಡ್ಬೇಕು, ಅಟ್ಲೀಸ್ಟ್ ನಾನು ಅವ್ರ ಖರ್ಚಿಗಾದ್ರೂ ಬೇಕು ಅಂತ ಇರ್ತಾರೆ. ಅಂತ ಹೆಣ್ಮಕ್ಳು ಸಣ್ಣದಾಗೆ ಶುರು ಮಾಡಿದ್ರು ಈ ತರ ಪ್ಲಾಟ್ಫಾರ್ಮ್ ಸಿಕ್ಕರೆ ತುಂಬಾ ಚೆನ್ನಾಗಿ ಮುಂದೆ ಬರ್ಬೋದು ಅಂತ ನನ್ನ